ನಮಸ್ಕಾರ, ನನ್ನ ಹೆಸರು ರೋಹನ್ ಭರಚಂದ್ರ. ಸ್ಟ್ಯಾಂಡ್ ಅಲೋನ್ ಮತ್ತು ಕನ್ಸಾಲಿಡೇಟೆಡ್ ರಿಸಲ್ಟ್ಸ್ ಡಿಫ್ರೆನ್ಸ್ ಏನು? ಸ್ಟ್ಯಾಂಡ್ ಅಲೋನ್ ರಿಸಲ್ಟ್ಸ್ ಅಂದರೆ ಒಂದು ಪರ್ಟಿಕ್ಯುಲರ್ ಎಂಟಿಟಿ ಅಥವಾ ಕಂಪ್ನೀದು ಮಾತ್ರ. ಕನ್ಸಾಲಿಡೇಟೆಡ್ ಅಂದರೆ ಆ ಕಂಪ್ನಿದು ಪ್ಲಸ್ ಆ ಕಂಪ್ನಿ ಸಬ್ಸಿಡ್ರೀಸು, ಬೇರೆ ಡಿವಿಷನ್ಸ್ ಇದೆ, ಅದು ಎಲ್ಲದರ ರಿಸಲ್ಟ್ಸನ್ನು ಸೇರಿಸ್ಕೊಂಡು ಕನ್ಸಾಲಿಡೇಟೆಡ್ ಸ್ಟೇಟ್ಮೆಂಟ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ರಿಲಯನ್ಸ್ ಇಂಡಸ್ಟ್ರೀಸ್ ಇಸ್ ಮೇನ್ ಬಿಸ್ನೆಸ್ ಆಯಿಲ್ ಮತ್ತು ಪೆಟ್ರೋಕೆಮಿಕಲ್ಸ್, ಆದರೆ ಅವ್ರಿಗೆ ಬೇರೆ ಬೇರೆ ಬಿಸ್ನೆಸ್ಸು ಇದೆ. ಸೊ ಸ್ಟ್ಯಾಂಡ್ ಅಲೋನ್ ರಿಸಲ್ಟ್ಸ್ ಬಂದರೆ ಅವ್ರದ್ದು ಆಯಿಲ್ ಪೆಟ್ರೋಕೆಮಿಕಲ್ಸ್ ಬಿಸ್ನೆಸ್ ಮಾತ್ರ ರಿಸಲ್ಟ್ಸ್ ತೋರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಕನ್ಸಾಲಿಡೇಟೆಡ್ ರಿಸಲ್ಟ್ಸ್ ಅಂದರೆ ರಿಲಯನ್ಸ್ ಜಿಯೋನು ಆ ರಿಸಲ್ಟ್ಸ್ ಸೇರಿಸಿರ್ತದೆ, ರಿಲಯನ್ಸ್ ರೀಟೇಲ್ಸ್ ರಿಸಲ್ಟ್ಸ್ ಅದರಲ್ಲಿ ಸೇರಿಸಿರ್ತದೆ, ಬೇರೆ ಯಾವುದೋ ಬಿಸ್ನೆಸ್ ಇದ್ದರೂ ರಿಲಯನ್ಸ್ ಕನ್ಸಾಲಿಡೇಟೆಡ್ ಸ್ಟೇಟ್ಮೆಂಟಲ್ಲಿ ಎಲ್ಲ ಸೇರಿಸ್ಕೊಂಡು ಅದರಲ್ಲಿ ಹಾಕಿರ್ತಾರೆ. ಪ್ರಾಫಿಟ್ ಲಾಸ್ ಅಕೌಂಟು, ಬ್ಯಾಲೆನ್ಸ್ ಶೀಟು, ಇದು ಕ್ವಾರ್ಟರ್ಲಿ ರಿಸಲ್ಟ್ಸಿಗೂ ಬರುತ್ತೆ ಹಾಗೂ ಇಯರ್ಲಿ ರಿಸಲ್ಟ್ಸಿಗೂ ಈ ಥರ ಕನ್ಸಾಲಿಡೇಟೆಡ್ ಹಾಗೂ ಸ್ಟ್ಯಾಂಡ್ ಅಲೋನ್ ರಿಸಲ್ಟ್ಸ್ ಅಂತ ಹಾಕ್ತಾರೆ. ನಮಸ್ಕಾರ.